ಸ್ನೇಹಿತರೆ, ಈ ವಿಡಿಯೋದಲ್ಲಿ VST ಶಕ್ತಿ 932 ಮಿನಿ ಟ್ರ್ಯಾಕ್ಟರಿನ ಸ್ಪೆಸಿಫಿಕೇಶನ್ ಮತ್ತು ಪ್ರೈಸ್ ಬಗ್ಗೆ ತಿಳಿಯೋಣ ಬನ್ನಿ. ಈ ಟ್ರ್ಯಾಕ್ಟರಿನ ಎಂಜಿನ್ ಬಗ್ಗೆ ನೋಡೋದಾದ್ರೆ ಇದರಲ್ಲಿ 30 HP ಎಂಜಿನ್ ಇದ್ದು 4 ಸಿಲಿಂಡರ್ಗಳಿವೆ. 1758 ಇದರ ಎಂಜಿನ್ ನ CC ಆಗಿದ್ದು 2400 RPM ಅನ್ನ ಹೊಂದಿದೆ. ಇನ್ನು ಇದರ ಕೂಲಿಂಗ್ ಬಗ್ಗೆ ನೋಡೋದಾದ್ರೆ ವಾಟರ್ ಕೂಲಿಂಗ್ ಸಿಸ್ಟಮ್ ಅನ್ನ ಅಳವಡಿಸಲಾಗಿದೆ. ಜೊತೆಗೆ ಡ್ರೈ ಟೈಪ್ ಏರ್ ಫಿಲ್ಟರ್ ಇದೆ. ಇದರ ಗೇರ್ ಬಾಕ್ಸ್ ಅಲ್ಲಿ 9 ಫಾರ್ವರ್ಡ್ ಗೇರ್ ಇದ್ದು 3 ರಿವರ್ಸ್ ಗೇರ್ ಗಳಿವೆ. ಜೊತೆಗೆ ಡಬಲ್ ಕ್ಲಚ್ ಸಹ ಲಭ್ಯವಿದೆ. ಇನ್ನು ಇದರ ಬ್ರೇಕಿಂಗ್ ಬಗ್ಗೆ ನೋಡೋದಾದ್ರೆ ಆಯಿಲ್ ಇಮರ್ಸ್ಡ್ ಡಿಸ್ಕ್ ಬ್ರೇಕ್ ಇದೆ. ಇದು ಒಂದು 4 ವೀಲ್ ಡ್ರೈವ್ ನ ಟ್ರ್ಯಾಕ್ಟರ್ ಆಗಿದ್ದು ಪವರ್ ಸ್ಟೇರಿಂಗ್ ಸಹ ಲಭ್ಯವಿದೆ. ಇದರಲ್ಲಿ ಅತ್ಯುತ್ತಮ ಡಿಫೆನ್ಷಿಯಲ್ ಲಾಕ್ ಸಹ ಲಭ್ಯವಿದ್ದು ಉಳುಮೆ ಮಾಡುವ ಸಂದರ್ಭದಲ್ಲಿ ನೇರವಾಗಿ ಸಾಲು ಹೊಡೆಯಲು ಈ ಡಿಫೆನ್ಷಿಯಲ್ ಲಾಕ್ ತುಂಬಾ ಅವಶ್ಯಕ. ಇನ್ನು ಇದರ ಫುಲ್ ಟ್ಯಾಂಕ್ ಫ್ಯೂಯಲ್ ಕೆಪಾಸಿಟಿ ಬಂದು 25 ಲೀಟರ್ ಡೀಸೆಲ್. 1250 kg ಇದರ ಹೈಡ್ರಾಲಿಕ್ ಲಿಫ್ಟಿಂಗ್ ಕೆಪಾಸಿಟಿ ಆಗಿದೆ. ಇನ್ನು ಇದರ PTO ಬಗ್ಗೆ ನೋಡುವುದಾದ್ರೆ 540 ಇದರ PTO RPM ಆದ್ರೆ 25 HP ಇದರ PTO ಹಾರ್ಸ್ ಪವರ್ ಆಗಿದೆ. ಇದರ ಸ್ಪೆಸಿಫಿಕೇಶನ್ ಬಗ್ಗೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂದ್ರೆ ನಿಮ್ಮ ಸ್ಥಳೀಯ VST ಶೋರೂಮ್ಗೆ ಭೇಟಿ ಕೊಡಿ ಅಥವಾ VST ಟ್ರ್ಯಾಕ್ಟರ್ಸ್ ರವರ ವೆಬ್ಸೈಟ್ ಗೆ ಭೇಟಿ ಕೊಡಿ. ಇದಿಷ್ಟು ಈ ಮಿನಿ ಟ್ರ್ಯಾಕ್ಟರ್ ನ ಸ್ಪೆಸಿಫಿಕೇಶನ್ ಬಗ್ಗೆ ಮಾಹಿತಿ ಆದ್ರೆ ಇನ್ನು ಈ ಟ್ರ್ಯಾಕ್ಟರ್ ನ ಪ್ರೈಸ್ ಬಗ್ಗೆ ನೋಡೋಣ ಬನ್ನಿ. ಇದೊಂದು VST ಶಕ್ತಿ ಟ್ರ್ಯಾಕ್ಟರ್ ರವರ ಹೊಸ ಮಾಡೆಲ್ ಮಿನಿ ಟ್ರ್ಯಾಕ್ಟರ್ ಆಗಿದ್ದು ಹಲವಾರು ಹೊಸ ಫ್ಯೂಚರ್ ಗಳೊಂದಿಗೆ ಈ ಮಾಡೆಲ್ ಅನ್ನ ಲಾಂಚ್ ಮಾಡಲಾಗಿದೆ. ಉದಾಹರಣೆಗೆ ಅಡ್ಜಸ್ಟಬಲ್ ಸೀಟ್, ಮೊಬೈಲ್ ಚಾರ್ಜಿಂಗ್ ಪಾಯಿಂಟ್, ಇಂಡಿಪೆಂಡೆಂಟ್ ಡ್ಯುಯಲ್ ಕ್ಲಚ್, ಇನ್ನೂ ಹಲವು. ಕರ್ನಾಟಕದಲ್ಲಿ ಇದರ ಸ್ಟಾರ್ಟಿಂಗ್ ಪ್ರೈಸ್ 5,40,000ದಿಂದ 5,70,000ವರೆಗೂ ಆಗುತ್ತದೆ. ನೀವೇನಾದ್ರೂ ಈ ಟ್ರ್ಯಾಕ್ಟರ್ ನ ಖರೀದಿ ಮಾಡಬೇಕು ಅನ್ನೋ ಮನ್ಸು ಮಾಡಿದ್ರೆ ನಿಮ್ಮ ಸ್ಥಳೀಯ VST ಶೋರೂಮ್ ಅನ್ನು ಸಂಪರ್ಕಿಸಿ. ಮುಂದಿನ ಸ್ಲೈಡ್ ಗಳಲ್ಲಿ ಇದರ ಅಟ್ಯಾಚ್ಮೆಂಟ್ಸ್ ಗಳ ಬಗ್ಗೆ ನೋಡಿ. ಹಾಗೆ ನಾನು ಕೊಟ್ಟಂತ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಈ ವಿಡಿಯೋಗೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ನಮ್ಮ ಕೃಷಿಲೋಕ ಯೂಟ್ಯೂಬ್ ಚಾನಲ್ಗೆ 1,000 ಸಬ್ಸ್ಕ್ರೈಬ್ ಆಗಿದ್ದೀರಾ. ತಮಗೆಲ್ಲ ತುಂಬು ಹೃದಯದ ಧನ್ಯವಾದಗಳು.